ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಇವತ್ತಿನ ವಿಡಿಯೋದಲ್ಲಿ ಜಾಕಾಯಿ ಅಥವಾ ಜಜ್ಜಿಕಾಯಿ ಅಥವಾ ಜಾಯಿಕಾಯಿನ ಉಪಯೋಗಿಸಿಕೊಂಡು ನಿಮ್ಮ ಮಗುವಿನ ನೆಗಡಿ, ಕೆಮ್ಮು, ಶೀತ ಮತ್ತು ಕಟ್ಟಿದ ಮೂಗಿನಿಂದ ಯಾವ ರೀತಿ ಉಪಶಮನ ಕೊಡ್ಬೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. 6 ತಿಂಗಳ ಮೇಲ್ಪಟ್ಟವರಿಗೆ ಯಾವ ರೀತಿ ಕೊಡೋದು ಮತ್ತು 6 ತಿಂಗಳ ಒಳಗಿನ ಮಗುವಿಗೆ ಯಾವ ರೀತಿ ಕೊಡಬೇಕು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದ್ರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಮನೆಮದ್ದನ್ನು ಮಾಡೋದಕ್ಕೆ ನಾನಿಲ್ಲಿ ಮೊದಲಿಗೆ ಜಾಯಿಕಾಯಿ ಅಂದರೆ ಜಜ್ಜಿಕಾಯಿನ ತಗೋತಾ ಇದ್ದೀನಿ. ಇದೊಂದು ಮಸಾಲೆ ಪದಾರ್ಥ. ಈಗ ಚಿಕ್ಕ ಮಕ್ಕಳಿಗೆ ಸುತ್ತು ಖಾರಕ್ಕೆ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ ಅದು. ನೆಕ್ಸ್ಟು ನಾನಿಲ್ಲಿ ಜಾಯಿಕಾಯಿನ ತೆಗೆಯೋದಕ್ಕೆ ಒಂದು ಕಲ್ಲು ತೊಗೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿರಬೇಕು. ಮತ್ತು ತೆಗೆಯೋದಕ್ಕೆ ಅಂಥೇಳಿ ಸ್ವಲ್ಪ ಬಿಸಿನೀರನ್ನು ತಗೋತಾ ಇದ್ದೀನಿ. ನೀವು 6 ತಿಂಗಳ ಮೇಲ್ಪಟ್ಟ ಮಕ್ಕಳಾಗಿದ್ದರೆ ಬಿಸಿನೀರನ್ನೇ ತೊಗೊಳ್ಳಿ. ಇದರಿಂದ ಮಗುವಿನ ಕಫ ಕಿತ್ಕೊಂಡು ಬರುತ್ತೆ. ಅದನ್ನು ನಾನು ಬಿಸಿನೀರನ್ನು ಇವಾಗ ಒಂದು ಚಿಕ್ಕ ಲೋಟಕ್ಕೆ ಹಾಕೋತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಸ್ಪೂನಿಂದ ನಾವು ಹಾಕ್ಕೋಬೋದು. ಇವಾಗ ನಾನು ಸ್ಪೂನಿಂದ ಸ್ವಲ್ಪನೇ ಕಲ್ಲ ಮೇಲೆ ಹಾಕ್ಕೊಂಡು ಜಾಯಿಕಾಯಿನ ತೇಯ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಕಲ್ಲು ಇಟ್ಕೊಂಡಿದ್ದೀನಿ. ಇವಾಗ ಸ್ಪೂನಿಂದ ಸ್ವಲ್ಪ ನೀರು ಹಾಕ್ಕೊಂಡು ಜಾಯಿಕಾಯಿನ ತೇಯ್ತೀನಿ. ಇದನ್ನು ಸ್ವಲ್ಪ ತೇಯ್ಕೊಂಡ್ರೆ ಸಾಕು. ಇದನ್ನು ತೇಯ್ದ ಮೇಲೆ ನಮಗೆ ಒಂದು ಪೇಸ್ಟ್ ಸಿಗುತ್ತೆ. ಇದನ್ನು ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳು ಡೈಜೆಷನ್ ಚೆನ್ನಾಗುತ್ತೆ. ಮತ್ತು ಮಕ್ಕಳು ಹಸಿವಿಲ್ಲ ಅಂದರೂ ಕೂಡ ಇದನ್ನು ಕೊಡೋದ್ರಿಂದ ಅವರಿಗೆ ಚೆನ್ನಾಗಿ ಹಸಿವಾಗುತ್ತೆ ಮತ್ತು ಚೆನ್ನಾಗಿ ಊಟ ಮಾಡ್ತಾರೆ. ಇದರಿಂದ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ ಮತ್ತು ಹೊಟ್ಟೆ ಸಂಬಂಧಿತ ಎಲ್ಲ ತೊಂದರೆಗಳು ನಿವಾರಣೆ ಆಗುತ್ತೆ. ಈ ಜಜ್ಜಿಕಾಯಿಯನ್ನು ಸಾವಿರಾರು ವರ್ಷಗಳಿಂದ ಕೂಡ ಯೂಸ್ ಮಾಡ್ತಾ ಬಂದಿದ್ದಾರೆ. ಈ ಜಜ್ಜಿಕಾಯಿ ಪೇಸ್ಟನ್ನು ನಿಮ್ಮ ಮಗು ಏನಾದರೂ 6 ತಿಂಗಳು ಒಳಗಡೆ ಇದ್ದರೆ ಅದನ್ನು ಎದೆ ಭಾಗದಲ್ಲಿ ಮಸಾಜ್ ಮಾಡೋದ್ರಿಂದ ಎದೆಯಲ್ಲಿ ಕಟ್ಟಿರೋಂಥ ಕಫ ಮತ್ತು ಕಟ್ಟಿದ ಮೂಗಿನಿಂದ ಉಪಶಮನ ಸಿಗುತ್ತೆ. 6 ತಿಂಗಳ ಮೇಲ್ಪಟ್ಟ ಮಗು ಆಗಿದ್ದರೆ ಈ ಪೇಸ್ಟನ್ನ ಬಾಯಿ ಮುಖಾಂತರ ಕೊಡುವುದರಿಂದ ಅದರ ಕಫ ಸರಳ ಆಗುತ್ತೆ ಮತ್ತು ಕೆಮ್ಮು ಕೂಡ ಕಡಿಮೆ ಆಗುತ್ತೆ. ಇವಾಗ ಪೇಸ್ಟ್ ರೆಡಿ ಆಯಿತು. ಇದು ಸ್ವಲ್ಪ 0.5 ml ಅಷ್ಟಾದರೆ ಸಾಕು. ಇದೊಂದು ಮಸಾಲೆ ಪದಾರ್ಥ ಆಗಿರೋದ್ರಿಂದ ಖಾರ ಇರುತ್ತೆ ಮತ್ತು ಇದು ತುಂಬ ಹೀಟು. ಇದನ್ನು ಜಾಸ್ತಿನೂ ಕೊಡೋಕ್ಕೆ ಹೋಗಬಾರ್ದು. ದಿನಕ್ಕೆ 1 ಬಾರಿ ಕೊಟ್ಟರೆ ಸಾಕು. ಇವಾಗ ನೋಡಿ, ಪೇಸ್ಟ್ ಎಲ್ಲ ರೆಡಿ ಆಯಿತು. ಇದನ್ನು ರಾತ್ರಿ ಕೊಟ್ಟರೆ ತುಂಬ ಒಳ್ಳೆಯದು, ಚೆನ್ನಾಗಿ ನಿದ್ದೆ ಬರುತ್ತೆ. ಇವಾಗ ಪೇಸ್ಟನ್ನ ಒಂದು ಒಳಲಿಗೆ ತಗೊಳ್ಳೋಣ. ಇವಾಗ ಪೇಸ್ಟ್ ಎಲ್ಲ ಒಳಲಿಗೆ ತಗೊಂಡಾಯಿತು. ಇವಾಗ ಅದಕ್ಕೆ ಸ್ವಲ್ಪ ಬಿಸಿನೀರನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಆದರೆ ಸಾಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಮಗುವಿಗೆ ಕುಡಿಸ್ಬೇಕು. ಇವಾಗ ನಾನು ಇದನ್ನು ನನ್ನ ಮಗುಗೆ ಕುಡಿಸ್ತಾ ಇದ್ದೀನಿ. ಇದು ಸ್ವಲ್ಪ ಖಾರವಾಗಿರುತ್ತೆ. ಮಕ್ಕಳು ಕುಡಿಯೋದಕ್ಕೆ ಹಠ ಮಾಡ್ತಾರೆ. ಸ್ವಲ್ಪ ಸಮಾಧಾನ ಮಾಡಿ ಕುಡಿಸ್ಬೇಕು. ಜಾಕಾಯಿನ ಉಪಯೋಗಿಸ್ಕೊಂಡು ನಿಮ್ಮ ಮಗುವಿನ ನೆಗಡಿ, ಕೆಮ್ಮುನ ಯಾವ ರೀತಿ ಉಪಶಮನ ಮಾಡಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ತಿಳಿಸಿದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಮತ್ತು ಈ ಚಳಿಗಾಲ ಮುಗಿಯೋವರೆಗೂ ನಿಮ್ಮ ಮಗುವಿಗೆ ಆವಾಗವಾಗ ಹುಷಾರು ತಪ್ತಾ ಇರುತ್ತೆ ಮತ್ತು ಇದರಿಂದ ನಿಮ್ಮ ಮಗುವಿನ ತೂಕ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಮಗುವಿನ ತೂಕವನ್ನು ಹೆಚ್ಚಿಸೋದಕ್ಕೆ ಯಾವ್ಯಾವ ಸಮತೋಲನ ಆಹಾರವನ್ನು ಬಳಸಬೇಕು ಅಂಥೇಳಿ ನಾನು ವಿಡಿಯೋ ಮಾಡಿದ್ದೀನಿ. ಹೋಗಿ ವಿಡಿಯೋನ ಚೆಕ್ ಮಾಡಿ. ಮತ್ತು ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಒಳ್ಳೆಯ ಮಾಹಿತಿ ನಿಮಗೆ ಕೊಡ್ತೇನೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಥ್ಯಾಂಕ್ ಯು ಫಾರ್ ವಾಚಿಂಗ್.